ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಕನ್ನಡದ ನಮಸ್ಕಾರ ನನಗೆ ದೂರದ ದಿಲ್ಲಿಯಲ್ಲಿ ಕನ್ನಡದ ಕಂಪು ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ ನಿಮ್ಮನ್ನೆಲ್ಲವನ್ನು ನೋಡಿದಾಗ ಬಹಳ ಸಂತೋಷ ಆಗಿದೆ ಈ ವೇದಿಕೆ ಮುಖಾಂತರ 7 ಕೋಟಿ ಕನ್ನಡಿಗರನ್ನ ನಾನು ಅಭಿನಂದನೆ ಸಲ್ಲಿಸುತ್ತೇನೆ ಕನ್ನಡ ನಾಡಿನಲ್ಲಿ ಹುಟ್ಟುವುದೇ ಒಂದು ಸೌಭಾಗ್ಯ ಕನ್ನಡ ನಾಡಿನ ಮಣ್ಣಿನಲ್ಲಿ ಬೆಳೆಯೋದೇ ನಮ್ಮ ಭಾಗ್ಯ ಅಂತ ಸೌಭಾಗ್ಯ ಭಾಗ್ಯವನ್ನ ಪಡೆದವರು ನಾವೆಲ್ಲರೂ ಕೂಡ ಪೂರ್ವಜನ್ಮದ ಪುಣ್ಯವಂತರು ಅಂತ ನಾನು ಈ ಸಂದರ್ಭದಲ್ಲಿ ಹೆಚ್ಚಪಡುತ್ತೇನೆ ಕನ್ನಡ ನಾಡು ಇವತ್ತು ನೈಸರ್ಗಿಕ ಶ್ರೀಮಂತಿಕೆಯಿಂದ ಕೂಡಿರುವಂತದ್ದು ಸಾಂಸ್ಕೃತಿಕ ಶ್ರೀಮಂತಿಕೆಯಿಂದ ಕೂಡಿರುವಂತದ್ದು ಕಾಯಕ ಶ್ರೀಮಂತಿಕೆಯಿಂದ ಕೂಡಿರುವಂತದ್ದು ಆಧ್ಯಾತ್ಮಿಕ ಶ್ರೀಮಂತಿಕೆಯಿಂದ ಕೂಡಿರುವಂತದ್ದು ನೀತಿಯ ಶ್ರೀಮಂತಿಕೆಯಿಂದ ಕೂಡಿರುವಂತ ಹಾಗೂ ಅಷ್ಟೇ ಅಲ್ಲ ಜ್ಞಾನ ತಂತ್ರಜ್ಞಾನ ತಂತ್ರಾಂಶ ಜ್ಞಾನದಿಂದ ಕೂಡಿರುವಂತ ನಮ್ಮ ಕನ್ನಡ ನಾಡು ಅಂತ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ ಅಲ್ಲಿರುವಂತ ದಾರ್ಶನಿಕರು ಕನ್ನಡ ನಾಡಿನಲ್ಲಿ ಹುಟ್ಟಿರುವಂತಹ ದಾರ್ಶನಿಕರು ವಿಶ್ವಮಾನ್ಯರು ಕನ್ನಡ ನಾಡಿನ ನಮ್ಮ ಇವತ್ತಿನ ಈ ನವ ಕರ್ನಾಟಕ ನಿರ್ಮಾಣಕ್ಕೆ ಶ್ರಮಿಸಿದಂಥ ಮೈಸೂರು ಮಹಾರಾಜರಿಂದ ಹಿಡಿದು ವಿಶ್ವೇಶ್ವರರಿಂದ ಹಿಡಿದು ಆ ಎಲ್ಲ ಕಾಯಕ ಯೋಗಿಗಳಿಗೆ ಇಂಜಿನಿಯರ್ಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ನಿಸರ್ಗ ನಮಗೆ ಬಹಳ ಶ್ರೀಮಂತಿಕೆಯನ್ನು ಕೊಟ್ಟಿದೆ ಪಶ್ಚಿಮಘಟ್ಟದಿಂದ ಹರಿಯುವಂತಹ ನದಿಗಳು ಇವತ್ತು ಕನ್ನಡ ನಾಡನ್ನು ಕೃಷಿಯಲ್ಲಿ ಶ್ರೀಮಂತ ಮಾಡಿದೆ ಇವತ್ತು ಕನ್ನಡನನ್ನು ಸಂಸ್ಕೃತಿಯಲ್ಲಿ ಶ್ರೀಮಂತ ಮಾಡಿದೆ ನಾನು ಇಷ್ಟೇ ಹೇಳ ಬಯಸ್ತೇನೆ ಈ ಸಂದರ್ಭದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ತಮ್ಮ ಐದು ಟ್ರಿಲಿಯನ್ ಡಾಲರ್ ಕನಸಿಗೆ ಕರ್ನಾಟಕ ಬರುವಂಥ ವರ್ಷಗಳಲ್ಲಿ $1 ಟ್ರಿಲಿಯನ್ ಖಂಡಿತವಾಗೂ ಆ ಕನಸಲ್ಲಿ ನಮ್ಮದು ಕೂಡ ಒಂದು ಭಾಗ ಇರ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ ನಾವು ಕನ್ನಡದ ಸಮಗ್ರತೆ ಅಖಂಡತೆ ಏಕತೆಯ ಬಗ್ಗೆ ನಿನ್ನೆ ತಾನೇ ನಾನು ಕಾನೂನನ್ನು ಪಾಸ್ ಮಾಡಿಕೊಂಡು ಬಂದಿದ್ದೇವೆ ಅದೊಂದು ಭಾಳ ಒಂದು ಒಳ್ಳೆಯ ಗಳಿಗೆ ಅಂತ ನಾನು ಭಾವಿಸ್ತೇನೆ ಅದಲ್ಲದೆ ಇವತ್ತು ಕೆ ಸಿ ರೆಡ್ಡಿಯವರ ಪ್ರತಿಮೆಯನ್ನು ಅನಾವರಣ ಮಾಡಿ ಬಂದಿದ್ದೇನೆ ಕೆ ಸಿ ರೆಡ್ಡಿಯವರು ಕೂಡ ಈ ಸಂಘ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವಂಥ ಮೊದಲೇ ಮುಖ್ಯಮಂತ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗಿ ಹೇಳಿ ಕಳೆದ ಜನವರಿ ತಿಂಗಳಲ್ಲಿ ನಾವು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಯಾಗಿ ಮಾಡಿದ್ದೇವೆ ಈ ಸಂದರ್ಭದಲ್ಲಿ ನಾನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ಮುಂದಿನ ವರ್ಷ ದಾವಣಗೆರೆಯಲ್ಲಿ ಆಗುವಂಥ ವಿಶ್ವ ಕನ್ನಡ ಸಮ್ಮೇಳನಕ್ಕೆ ನಾನು ಆಹ್ವಾನವನ್ನು 7 ಕೋಟಿ ಕನ್ನಡರ ಪರವಾಗಿ ಆ ಆಹ್ವಾನವನ್ನು ನಾನು ಕೊಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ ವೇದಿಕೆ ಮೇಲಿರುವಂಥ ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಕರ್ನಾಟಕವನ್ನು ಮುನ್ನಡೆಸುವಂಥ ಸಂಕಲ್ಪದಿಂದ ನಾನು ಮುನ್ನಡೀತಾ ಇದ್ದೇನೆ ಇವತ್ತು ನವ ಕರ್ನಾಟಕದಿಂದ ನವ ಭಾರತ ನಿರ್ಮಾಣ ಸಂಕಲ್ಪ ಯಶಸ್ವಿಯಾಗ್ತದೆ